ಹಾಯ್ ಹಲೋ ಮೈ ಬ್ಯೂಟಿಫುಲ್ ವ್ಯೂವರ್ಸ್, ವೆಲ್ಕಮ್ ಟು ಆಲ್ ಲಾಗ್ಸ್ ವಿತ್ ಲಲಿತಾ ರವಿಕುಮಾರ್ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಯಾವಾಗಲೂ ಖುಷಿಯಾಗಿ ನಗ್ನಾಗ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಒಂದು ವೆಡ್ನೆಸ್ಡೇ, ಆಲ್ರೆಡಿ ಟೈಮ್ ಬಂದು 12 o'clock ಆಗಿದೆ ಮಾರ್ನಿಂಗು. ಇವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ಇವಾಗಲೇ ಸ್ವಲ್ಪ ಫ್ರೀ ಆಗಿದ್ದು ನನಗೆ, ಬಿಕಾಸ್ ಏನಿಗೆ ಟಿಫನ್ ಮಾಡಿಸ್ಬಿಟ್ಟು ಮಲಗಿಸಿ ಇವಾಗ ಇನ್ನೂ ಮಲಗಿದ್ದಾನೆ ಅವನು. ಸ್ನಾನ ಎಲ್ಲ ಮಾಡಿಸಿ ಮಲಗಿಸಿದ್ದೀನಿ. ಸೊ ಇನ್ನೂ ಏನು ಎದ್ದೇಳೋದು 1, 2 o'clock ಅಷ್ಟರಲ್ಲಿ ಎದ್ದೇಳ್ತಾನೆ. ಅಷ್ಟರಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಂದು ಕೂಡ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಬಂದನಲ್ಲ, ಸೊ ಹಾಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗಲ್ಲಿ ಏನಪ್ಪ ವಿಶೇಷ ಅಂತಂದರೆ ನಥಿಂಗ್, ಏನು ವಿಶೇಷ ಇರಲ್ಲ ಅಂತ ಅನ್ಕೋತೀನಿ. ಬಿಕಾಸ್ ನಂದು ಹೋಲ್ ಡೈಲಿ ರೂಟೀನ್ ಏನಿರುತ್ತೆ ಅದನ್ನೇ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದ್ರಿಂದ ಏನು ವಿಶೇಷ ಇರಲ್ಲ. ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀವಿ, ಏನಾದರೂ ಶಾಪಿಂಗ್ ಲಾಗು ಅಥವಾ ಔಟ್ ಗೋಯಿಂಗ್ ಲಾಗ್ ಮಾಡ್ತಾ ಇದ್ದೀನಿ ಅಂದರೆ ಆವಾಗ ಸ್ವಲ್ಪ ವಿಶೇಷ ಅಂತ ಹೇಳ್ಬೋದು. ಸೊ ಇವತ್ತಿನ ಸಮಥಿಂಗ್ ವಿಶೇಷ ಏನಿಲ್ಲ. ಹಾಗೆ ಒಂದು ಸ್ವಲ್ಪ ಆರ್ಗನೈಸೇಷನ್ ಇತ್ತು, ಹಾಗಾಗಿ ನಿಮ್ಮನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಅಷ್ಟೇ. ಸೊ ಆ್ಯಕ್ಚುಲಿ ಎಲ್ಲರ ಮನೇಲೂ ರೆಫ್ರಿಜಿರೇಟರ್, ಫ್ರಿಡ್ಜ್ ಇದ್ದೇ ಇರುತ್ತೆ. ಸೊ ನಮ್ಮ ಮನೇಲೂ ಕೂಡ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅದು ಸ್ವಲ್ಪ ಮಿಸ್ಸಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಮತ್ತು ಇವಾಗ ವೆಜಿಟೇಬಲ್ಸ್ನೆಲ್ಲ ಹಾಕ್ಬಿಟ್ಟು ಇಡೋಕ್ಕೆ ಅಂತಂದ್ಬಿಟ್ಟು ಆನ್ಲೈನಲ್ಲಿ ಕವರ್ನು ಕೂಡ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಸೊ ಹಾಗೆಯೇ ಇವಾಗ ಬಂದಿದೆ ಕವರು, ಆಲ್ರೆಡಿ 2 days ಆಯಿತು ಬಂದು. ನಾನೇ ಕೂಡ ಲೇಜಿನೆಸ್ಸು, ರೆಡಿ ಮಾಡಿಲ್ಲ ಇನ್ನು ಫ್ರಿಡ್ಜ್ನ, ಇನ್ನೂ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಫ್ರೀ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ಇನ್ನೂ ಎದ್ದೇಳೋ ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ. ಇದೇ ರೀತಿ ನನಗೂ ಕೂಡ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡ್ತೀನಿ. ಏನಾದರೂ ಹೇಳಬೇಕು ನಿಮ್ಮ ಅಭಿಪ್ರಾಯನ ಅಂತ ಅಂದ್ಕೊಂಡ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ ಫ್ರೆಂಡ್ಸ್, ಬನ್ನಿ ಇವಾಗ ನಮ್ಮದು ರೆಫ್ರಿಜಿರೇಟರ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಸೊ ಹೇಗಿದೆ ರೆಫ್ರಿಜಿರೇಟರ್ ಒಳಗಡೆ ಅವತಾರ. ಸೊ ಇವಾಗ ಕ್ಲೀನ್ ಮಾಡಿದ್ಮೇಲೆ ಹೇಗಾಗುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ ಗೈಸ್, ಇವಾಗ ಹೋಗೋಣ. ನಮ್ಮದು ರೆಫ್ರಿಜಿರೇಟರ್, ದಿಸ್ ಮೈ ರೆಫ್ರಿಜಿರೇಟರ್. ಸೊ ಇದು LG ಫ್ರಿಡ್ಜು, ಸ್ಮಾರ್ಟ್ ಇನ್ವರ್ಟರು, 10 years ವಾರಂಟಿ. ಸೊ ಆ್ಯಕ್ಚುಲಿ ನಾನು ಮದುವೆ ಆಗಿ ಬರೋಕ್ಕಿಂತ ಮುಂಚೆನೇ ನನ್ನ ಹಸ್ಬೆಂಡ್ ತೊಗೊಬಂದಿಟ್ಟಿದ್ರು. ಸೊ ನಾನು ಬಂದಮೇಲೆ ಏನು ಫ್ರಿಜ್ಜೆಲ್ಲ ಏನು ತಂದಿರಲಿಲ್ಲ. ವಾಷಿಂಗ್ ಮಿಷಿನ್ ಒಂದು ಮಾತ್ರ ಇವಾಗ ಪ್ರೆಗ್ನೆಂಟ್ ಇದ್ದಾಗ ತರಿಸ್ಕೊಂಡಿದ್ದು. ಸೊ ಇದು ಬಂದು ಆಲ್ರೆಡಿ ತಂದು ಒಂದು 8 years ಆಗಿರ್ಬೋದು. ಒಂದ್ಸಲನೂ ಏನೂ ಆಗಿಲ್ಲ, ಆಗೋದು ಬೇಡ. ಚೆನ್ನಾಗಿದೆ, ಚೆನ್ನಾಗಿ. ಬಟ್ ನಮ್ಮ ಮನೇಲಿ ನಮ್ಮ ಅತ್ತೆ ಎಲ್ಲ ಏನು ಅಷ್ಟು ಯೂಸ್ ಮಾಡಿಲ್ಲ, ಅವರು ರಫ್ ಯೂಸ್ ಎಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಅವ್ರು ಇವಾಗಲೂ ಅಷ್ಟೇ ಫ್ರಿಜ್ನಲ್ಲಿ ಏನಾದ್ರು ಇಟ್ಟಿದ್ರೆ ಅಷ್ಟು ತಿನ್ನಲ್ಲ ಅವರು. ಫ್ರಿಜ್ಜಲ್ಲೆಲ್ಲ ತಿನ್ನಬಾರ್ದು ಅಂತ ಅಂದ್ಬಿಟ್ಟು ಅವ್ರದ್ದೊಂದು ನಂಬಿಕೆ ಇದೆ. ಸೊ ಹಾಗಾಗಿ ಅವರು ಜಾಸ್ತಿ ಯೂಸೇ ಮಾಡಿಲ್ಲ ಅಂತ ಹೇಳ್ಬೋದು. ಸೊ ನಾನು ಬಂದಮೇಲೆ ಸ್ವಲ್ಪ ಯೂಸ್ ಮಾಡ್ತಾ ಇರೋದು ವೆಜಿಟೇಬಲ್ಸು, ಅದು ಇದು ಆಳು ಮುಳು ಕಡ್ಡಿ ಕಸ ಏನೇನೋ ಇರ್ತಿರಲ್ಲ ಫ್ರಿಜ್ಜಲ್ಲಿ ಎಲ್ಲ, ಹಾಗೆ ನಾನು ಕೂಡ ಇಟ್ಕೊಂಡಿದ್ದೀನಿ. ಸೊ ಇವಾಗ ಯೂಸ್ ಮಾಡ್ತಾ ಇದ್ದೀನಿ ನಾನು. ಸೊ ನಮ್ಮದು ಬಂದು ಡಬಲ್ ಡೋರ್ ಫ್ರಿಡ್ಜು. ಸೊ ಹಾಗಾಗಿ ನಮಗೂ ಸ್ವಲ್ಪ ದೊಡ್ಡದೇ ಆಯಿತು ಅಂತ ಅನಿಸುತ್ತೆ. ಬಿಕಾಸ್ ನನ್ನ ಹಸ್ಬೆಂಡ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ ಅಂತ ಅಂದ್ಬಿಟ್ಟು ದೊಡ್ಡದೇ ಇರಲಿ ಅಂತ ಅಂದ್ಬಿಟ್ಟು ದೊಡ್ಡದೇ ತೊಗೊಬಂದು ಇಟ್ಕೊಬಿಟ್ಟಿದ್ದಾರೆ. ಸೊ ಇವಾಗ ತೋರಿಸ್ತೀನಿ ನಿಮಗೆ. ಮೇಲ್ಗಡೆ ಎಲ್ಲ ಬರೀ ಈ ಕಾಳು ಕಡ್ಡಿ, ದಿನಸಿ ಐಟಮು ಆ ರೀತಿಯಿಂದ ಸ್ಟೋರ್ ಮಾಡಿಬಿಟ್ಟಿದ್ದೀನಿ ನಾನು. ಸೊ ಕೆಳಗಡೆ ಎಲ್ಲ ಮಾಮೂಲಿ ವೆಜಿಟೇಬಲ್ಸ್ ಅಂತೆ, ಫ್ಲವರ್ಸ್ ಅಂತೆ, ಅದು ಇದು ಹಾಗೆ ಇದೆ. ಸೊ ಇವಾಗ ತೋರಿಸ್ತೀನಿ ನಾನು ನಿಮಗೆ. ಸೊ ನೋಡಿ, ಫಸ್ಟ್ ಡೋರಲ್ಲಿ ಈ ರೀತಿ ಎಲ್ಲ ವೆಜಿಟೇಬಲ್ಸ್ ಅಂತೆ, ಅದು ಇದು ನೈಲ್ ಪಾಲಿಶು ಎಲ್ಲ ಇಟ್ಕೊಬಿಟ್ಟಿದ್ದೀನಿ. ತುಂಬ ಮೆಸ್ಸಿಯಾಗಿ ಮಾಡಿಬಿಟ್ಟಿದ್ದೀನಿ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ಇವತ್ತು ಏನೋ ಮೂಡ್ ಬಂದಿದೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇದು ಫಸ್ಟ್ ಡೋರ್ ಆಯಿತು. ಸೆಕೆಂಡ್ ಡೋರಲ್ಲಿ ಬಂದರೆ ಫ್ರೆಂಡ್ಸ್, ನೀವು ನೋಡ್ಬೋದು ಹೋಲ್ ದಿನಸಿ ಐಟಮ್ ಫುಲ್ ನಮ್ಮ ಮನೆಯಲ್ಲೇ ಇದೆ ಎಲ್ಲ ಅಂತ. ಸೊ ಎಲ್ಲನೂ ಇಟ್ಕೊಬಿಟ್ಟಿದ್ದೀನಿ. ಇವಾಗೆಲ್ಲ ಕ್ಲೀನ್ ಮಾಡಬೇಕು. ಸೊ ಮೇಲೂ ಕೂಡ ನ್ಯೂಸ್ ಪೇಪರ್ಸ್ ಅಂತೆ, ಅದು ಇದು ಅಂತ ಅಂದ್ಬಿಟ್ಟು ಎಲ್ಲ ತುಂಬಿಟ್ಟಿದ್ದೀವಿ ಅದ್ರ ಮೇಲೆ. ಸೊ ಬಿಕಾಸ್ ನ್ಯೂಸ್ ಪೇಪರ್ಸ್ ಎಲ್ಲ ಇವಾಗ ಬೇಕಾಗುತ್ತೆ ನಮಗೆ. ಇವಾಗ ಸೊಪ್ಪು ಅದೆಲ್ಲ ತೊಗೊಬಂದರೆ ಅದನ್ನ ಸೊಪ್ಪನ್ನೆಲ್ಲ ಬಿಡಿಸ್ಬಿಟ್ಟು ನ್ಯೂಸ್ ಪೇಪರ್ನಲ್ಲೇ ರ್ಯಾಪ್ ಮಾಡಿಬಿಟ್ಟು ನಾನು ಫ್ರಿಜ್ ಒಳಗಡೆ ಇಡ್ತಾ ಇರ್ತೀನಿ. ಸೊ ಹಾಗಾಗಿ ನ್ಯೂಸ್ ಪೇಪರ್ ಸ್ವಲ್ಪ ಯೂಸ್ ಇದೆ. ಮತ್ತು ಅಲ್ಲಿ ಶೆಲ್ಫ್ಸ್ಗೆಲ್ಲ ಹಾಕ್ತಾ ಇರ್ತೀನಿ ನ್ಯೂಸ್ ಪೇಪರ್ಸ್ನೆಲ್ಲ, ಅದಕ್ಕೋಸ್ಕರ ತೊಗೊಬಂದ್ಬಿಟ್ಟು ಹಾಗೆ ಇಟ್ಬಿಟ್ಟಿದ್ದೀವಿ. ಸೊ ಇವಾಗ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಮಾಡ್ಕೊಬರೋಣ ಅಂತ
ಅನ್ಕೊಂಡಿದ್ದೀನಿ. ಸೊ ಓಪನಿಂಗ್ ನಾನು ಫ್ರಿಜ್ನಲ್ಲಿ ವೆಜಿಟೇಬಲ್ಸ್ನೆಲ್ಲ ಸ್ಟೋರ್ ಮಾಡಲಿಕ್ಕೆ ಅಂತಂದ್ಬಿಟ್ಟು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ. ಸೊ ಅದು ಈ ರೀತಿ ಬಂದಿದೆ. ಸೊ ಇದು 10 ಇದೆ. ಸೊ 10 ಪ್ಯಾಕೆಟ್ಸ್ ಇದೆ. ಪ್ಲಾಸ್ಟಿಕ್ ಅಂತಲೇ ಹೇಳ್ಬೋದು. ಸೊ 10 ಪ್ಯಾಕೆಟ್ಸ್ ಇದೆ. ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಇದು ಜಿಪ್ ಬ್ಯಾಗ್ ಆಗಿರೋದ್ರಿಂದ ನಾವೇನಾದ್ರು ವೆಜಿಟೇಬಲ್ಸ್ ಇಟ್ಟರೂ ಕೂಡ ಲಾಕ್ ಮಾಡಿಬಿಟ್ಟು ಇಡ್ಬೋದು. ಸೊ ಮತ್ತು ತುಂಬ ದಿನವೂ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. 1 ವೀಕ್ ಬೇಕಲ್ವ ಮನೇಲಿ. ಇವಾಗ ಪ್ಲಾಸ್ಟಿಕ್ ಕವರ್ನೇ ಜಾಸ್ತಿ ಯೂಸ್ ಮಾಡೋದಿಲ್ಲ ಏನಕ್ಕೆ ಅಂತಂದ್ಬಿಟ್ಟು ಈ ರೀತಿ ತೊಗೊಂಡಿದ್ದೀನಿ. ಸೊ ಇನ್ನು ಹೇಗಿತ್ತು ವರ್ಕ್ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡಿಲ್ಲ. ಸೊ ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಯಾಕಂದರೆ ಇವಾಗ ಫಸ್ಟು ಫ್ರಿಜ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದ ನಂತರ ಇಡ್ತೀನಿ. ಸೊ ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ತುಂಬ ಥಿಕ್ನೆಸ್ ಆಗಿದೆ. ಯಾವುದೇ ರೀತಿ ಇವಾಗ ಸಾಫ್ಟ್ ಇದೆ, ಬೇಗ ಹಾಳಾಗುತ್ತೆ ಅನ್ನೋ ರೀತಿ ಏನಿಲ್ಲ. ಸೊ ನಾವು ಹೇಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್ ಎಲ್ಲನೂ. ಸೊ ಓಕೆ, ಇವಾಗ ನಾನು ಇದನ್ನು ಇನ್ನೇ ಒಂದು ಸೈಡ್ ಇಟ್ಕೊಬಿಟ್ಟಿರ್ತೀನಿ. ಬಿಕಾಸ್ ಯಾಕೆಂದರೆ ಇನ್ನೂ ಫ್ರಿಜ್ ಕ್ಲೀನ್ ಮಾಡಿಲ್ವಲ್ಲ, ಹಾಗಾಗಿ. ಸೊ ಇವತ್ತು ಫ್ರಿಜ್ ಕ್ಲೀನ್ ಮಾಡೋಕ್ಕೆ ನಾನು ಇಲ್ಲಿ ಕಾಲಿಂಗ್ ತೊಗೊಂಡಿದ್ದೀನಿ. ಸೊ ಮೊನ್ನೆ ದಿನಸಿ ಶಾಪಿಗೆ ಹೋಗಿದ್ದಾಗ ತೊಗೊಬಂದೆ. ಇರಲಿಲ್ಲ ಮನೆಯಲ್ಲಿ, ತೊಗೊಬಂದ್ಬಿಡೋಣ ಅಂತ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ಸೊ ಹಾಗಾಗಿ ಫ್ರಿಜ್ ಕ್ಲೀನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ವೈಟ್ ಕ್ಲಾತ್ ತೊಗೊಂಡಿದ್ದೀನಿ ನಾನು. ಸೊ ತುಂಬ ಸಾಫ್ಟಾಗಿದೆ. ಕ್ಲೀನ್ ಮಾಡ್ಕೊಬಿಡೋಣ. ಸೊ ಒಂದು ಸ್ವಲ್ಪ ಹೊತ್ತು ಸ್ವಿಚ್ನ ಆಫ್ ಮಾಡಿಬಿಟ್ಟೆ ನಾನು ಕ್ಲೀನ್ ಮಾಡ್ತೀನಿ. ಬಿಕಾಸ್ ಒಂದು ಸ್ವಲ್ಪ ಭಯ, ಕರೆಂಟ್ ಏನಾದ್ರು ಶಾಕ್ ಹೊಡೆದ್ಬಿಟ್ರೆ ಅಂತ ಅಂದ್ಬಿಟ್ಟು. ಹಾಗಾಗಿ ಫ್ರಿಜ್ನ ಫುಲ್ ಸ್ವಿಚ್ ಆಫ್ ಮಾಡಿಬಿಟ್ಟೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಕೊಳೆ ಆಗಲ್ಲ. ಬಿಕಾಸ್ ನಾನು ಇದು ಹಾಕಿರ್ತೀನಲ್ವ ಶೀಟು, ಹಾಗಾಗಿ ಈ ಶೀಟ್ ಹಾಕಿರೋದ್ರಿಂದ ಜಾಸ್ತಿ ನೆಸಿ ಥರ ಕೊಳೆ ಆಗೋದು ರೀತಿಯಲ್ಲಿ ಏನಾಗಲ್ಲ. ಏನಾದರೂ ಕೊಳೆ ಆದರೆ ಶೀಟ್ ಮಾತ್ರ ಕೊಳೆ ಆಗಿರುತ್ತೆ. ಗ್ಲಾಸಸ್ ಎಲ್ಲ ಏನಷ್ಟು ಕೊಳೆ ಆಗೋಕ್ಕೆ ಹೋಗಲ್ಲ. ಸೊ ಆದರೂ ಒಂದ್ಸಲ ಕ್ಲೀನ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ನಾವು ಇಬ್ಬರೇ ಇರೋದ್ರಿಂದ ಜಾಸ್ತಿ ವೆಜಿಟೇಬಲ್ಸ್ನೆಲ್ಲ ಏನೂ ಕೂಡ ತೊಗೊಬಂದು ಇಟ್ಕೊಳ್ಳಲ್ಲ ನಾವು. ಸೊ 1 ವೀಕಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಬರ್ತೀವಿ. ಸೊ ಸಂತೆಗೆಲ್ಲ ಹೋದರೆ ತೊಗೊಂಬಂದು ಇಟ್ಕೊಬಿಡ್ಬೋದು. 15 ಡೇಸ್ಗೆ ಒಂದ್ಸಲ ಆಗುತ್ತೆ. ಬಿಕಾಸ್ ನಾವೇನು ಸಂತೆಗೆಲ್ಲ ಏನೋ ಹೋಗಲ್ವಲ್ಲ ಅಷ್ಟಾಗಿ. ಹಾಗಾಗಿ ಜಸ್ಟ್ ಎಷ್ಟು ಬೇಕು 1 ವೀಕಿಗೆ ಅಷ್ಟು ಮಾತ್ರ ತೊಗೊಬರ್ತೀವಿ. ನಮಗೆ ನಾನು ಸೊಪ್ಪು ಎಲ್ಲ ತೊಗೊಬಂದರೆ ನೀಟಾಗೆಲ್ಲ ಸೋಸಿಬಿಟ್ಟು ಒಂದು ಪೇಪರ್ನಲ್ಲಿ ರ್ಯಾಪ್ ಮಾಡಿಬಿಟ್ಟು ಒಂದು ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಸೊ ಹಾಗಾಗಿ ಮಿನಿಮಮ್ ಏನಿಲ್ಲ ಅಂತಂದ್ರೆ 1 ವೀಕ್ ತನಕ ಸೊಪ್ಪನ್ನೆಲ್ಲ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇದೊಂದು ಪಾಯಿಂಟ್ಸ್ ಅಂತ ಹೇಳ್ತೀನಿ ನಾನು. ಸೊ ಬಿಕಾಸ್ ಆ ಪೇಪರ್ನಲ್ಲಿ ಸ್ಟೋರ್ ಮಾಡಿರೋದ್ರಿಂದ ಜಾಸ್ತಿ ಬೇಗ ಹಾಳಾಗಲ್ಲ. ಇವಾಗ ಹೇಗೆ ತೊಗೊಂಡಿರ್ತೀವಿ ಅದನ್ನೇ ಕವರ್ ಒಳಗೆಲ್ಲ ಹಾಕ್ಬಿಟ್ಟು ಇಟ್ಬಿಟ್ರೆ ಬೇಗ ಹಾಳಾಗುತ್ತೆ. ಸೊ ಎಲ್ಲ ಥರದ್ದು ಅಷ್ಟೇ. ಇವಾಗ ಗ್ರೀನ್ ಚಿಲ್ಲೀಸ್ ಆಗಿರ್ಬೋದು ಎಲ್ಲನೂ ಕೂಡ ಅದೇ ರೀತಿ ಪೇಪರಲ್ಲಿ ಸ್ಟೋರ್ ಮಾಡಿಬಿಟ್ಟು ಇಟ್ಕೊಬಿಡ್ತೀನಿ ನಾನು. ಸೊ ಹಾಗಾಗಿ ತುಂಬ ದಿನ ಯೂಸ್ ಮಾಡ್ಬೋದು. ಸೊ ಮತ್ತು ಲೆಮನ್ ಅಷ್ಟೇ ಫ್ರೆಂಡ್ಸ್. ಲೆಮನ್ ಇವಾಗ ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಹುಳಿಯ ಅಂಶ ಎಲ್ಲ ಹೊಟ್ಟೋಗ್ಬಿಡೋದು, ಮತ್ತು ತುಂಬ ಇವಾಗ ಡ್ರೈ ಆಗಿಬಿಡೋದು, ಆ ರೀತಿ ಎಲ್ಲ ಆಗುತ್ತೆ. ಸೊ ಹಾಗಾಗಿ ನಾವು ಲೆಮನ್ ಇಡಬೇಕಾದ್ರೆ ಸೊ ಕುಕ್ಕಿಂಗ್ ಆಯಿಲ್ ಏನಾದರೂ ಯೂಸ್ ಮಾಡ್ತಾ ಇರ್ತೀವಲ್ಲ, ಕುಕ್ಕಿಂಗ್ ಆಯಿಲ್ನ ಲೆಮನ್ಗೆಲ್ಲ ಹಚ್ಬಿಟ್ಟು ಇಟ್ಟರೆ ಫ್ರಿಜ್ ಒಳಗಡೆ ಮಿನಿಮಮ್ ಒಂದು 15 ಡೇಸಿಂದ 1 ತಿಂಗಳು ತನಕನೂ ಕೂಡ ಇರ್ಬೋದು. ಏನಾಗಲ್ಲ, ಚೆನ್ನಾಗಿರುತ್ತೆ. ಅಷ್ಟೇ ನಾವು ಹೇಗೆ ಇರ್ತೀವಿ ಅದೇ ರೀತಿ ಫ್ರೆಶ್ ಆಗಿ ಇರುತ್ತೆ. ಸೊ ಇದೊಂದು ಪಾಯಿಂಟ್ಸು ಲೆಮನ್. ಸೊ 1-2 ಇಯರ್ಸ್ ಏನು ಯೂಸೇ ಮಾಡಿಲ್ಲ ಅಂತ ಅನ್ಕೋತೀನಿ ನಾನು. ಸೊ ಅದಾದ ನಂತರ ನಾವು ಇಲ್ಲಿಗೆ ಬಂದ್ವಲ್ಲ ತುರ್ಬೇಕೆರೆಗೆ. ಸೊ ಆವಾಗಿಂದ ಯೂಸ್ ಮಾಡ್ತಾಯಿದ್ದೀನಿ ಕಂಟಿನ್ಯೂಸ್ ಆಗಿ. ಫ್ರಿಜ್ಜಿಂಗ್ ಯೂಸ್ ಮಾಡೋದು ಅಂತಂದರೆ ಡೈಲಿ ಯೂಸ್ ಇದ್ದೇ ಇರುತ್ತೆ. ಸೊ ರೆಫ್ರಿಜಿರೇಟರ್ ಹೊಡಿದ್ರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ, ಹಾಗೆ ಹೇಗೆ ಅಂತ ಏನು ಹೇಳ್ತಾರೆ. ಏನಿಲ್ಲ, ಅದು ಮಿನಿಮಮ್ ಚಾರ್ಜ್ ಎಷ್ಟಿರುತ್ತೆ ಅಷ್ಟೇ ಬರೋದು. ಸೊ ಅದಕ್ಕೆ ಎಷ್ಟು ಬೇಕು ಪವರ್ ಅದಷ್ಟು ಮಾತ್ರ ತೊಗೊಳುತ್ತೆ. ಅದು ಬಿಟ್ಟು ಜಾಸ್ತಿ ಎಲ್ಲ ಏನು ತೊಗೊಳ್ಳಲ್ಲ. ಸೊ ಕೆಲವೊಬ್ಬರು ರೆಫ್ರಿಜಿರೇಟರ್ ಅಯ್ಯೋ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ವಾಷಿಂಗ್ ಮಿಷಿನ್ಗೂ ಅಷ್ಟೇ ಹಂಗೆ ಹೇಳ್ತಾರೆ. ಸೊ ನಾವು ಹೇಗೆ ಯೂಸ್ ಮಾಡ್ತೀವಿ ಅದನ್ನ ಅದು ಡಿಪೆಂಡ್ ಆಗಿರುತ್ತೆ. ಸೊ ನಾವು ಜಸ್ಟ್ ಮನೆ ಚೇಂಜ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಅಂದರೆ ಊರಿಂದ ಇಲ್ಲಿಗೆ ತೊಗೊಬರ್ಬೇಕಾದ್ರೂ ಅಥವಾ ಊರಲ್ಲೇ ಕೂಡ ಇದೊಂದು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ ನಂದು. ಸೊ ನೋಡ್ಬೋದು ಇಲ್ಲಿ ಇದೊಂದು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ ಅಷ್ಟೇ. ಸೊ ಅದಷ್ಟು ಬಿಟ್ಟರೆ ಏನು ಡ್ಯಾಮೇಜ್ ಆಗಿಲ್ಲ. ನಾನು ಮಾಡೋಕ್ಕೆ ಬಿಟ್ಟು ಇಲ್ಲ ಏನು ಡ್ಯಾಮೇಜ್ನ. ಸೊ ವಸ್ತುಗಳನ್ನ ಕೂಡ ನಮ್ಮಂಗೆ ನೋಡ್ಕೋಬೇಕು ಫ್ರೆಂಡ್ಸ್. ನನಗಂತೂ ಆ ರೀತಿ ನೋಡ್ಕೊಳ್ಳೋದಂದ್ರೆ ತುಂಬ ಇಷ್ಟ. ಅದು ವಸ್ತುನೇ ಆಗಿರ್ಬೋದು ಏನಾದರೂ ಆಗಿರ್ಬೋದು. ವೆಜಿಟೇಬಲ್ಸ್ನೆಲ್ಲ ಹಾಕಿ ಇಟ್ಬಿಡ್ತೀನಿ ನಾನು ಕವರ್ಗೆ. ಎಲ್ಲ ಥರ ತರಕಾರಿನೂ ಚೆನ್ನಾಗಿ ಕಣ್ಣಿಗೆ ಎದ್ದು ಕಾಣಿಸುತ್ತೆ. ಸೊ ಅವಾಗ ನಾವು ಯಾವ್ದು ವೆಜಿಟೇಬಲ್ಸ್ ಬೇಕು ಅದನ್ನು ತೊಗೊಂಡು ಈಸಿಯಾಗಿ ಕುಕ್ ಮಾಡ್ಬೋದು.
ಸೊ ಇದೊಂದು ನನಗೆ ಈಸಿ ಆಯಿತು ಅಂತ ಹೇಳ್ಬೋದು. ಇವಾಗ ಮಾಮೂಲಿ ಪ್ಲಾಸ್ಟಿಕ್ ಕವರ್ನೆಲ್ಲ ಹಾಕ್ಬಿಟ್ರೆ ಬ್ಲ್ಯಾಕ್ ಕಲರು ಅಥವಾ ಗ್ರೀನು, ಬ್ಲೂ, ರೆಡ್ಡು ಆ ರೀತಿ ಎಲ್ಲ ಕಲರು ಹಾಕ್ಬಿಟ್ಟಿರ್ತೀವಿ. ಸೊ ಒಂದೊಂದೇ ಹುಡುಕ್ಬೇಕಾಗುತ್ತೆ. ಈ ಕಲರ್ ಆದರೆ ತುಂಬ ಈಸಿಯಾಗಿ ನೋಟಿಫಿಕೇಷನ್ ಮಾಡ್ಬೋದು, ಫೈಂಡ್ ಔಟ್ ಮಾಡ್ಬೋದು. ಸೊ ಚೆನ್ನಾಗಿದೆ, ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ರೆಡಿಯಾಗಿದೆ ಇವಾಗ ನಮ್ಮದು ಫುಡ್ ಫ್ರಿಡ್ಜ್. ಸೊ ನೀವು ಈ ವಿಡಿಯೋನ ಆರ್ಗನೈಸೇಷನ್ ಅಂತನಾದ್ರು ಅನ್ಕೋಬೋದು, ಫ್ರಿಡ್ಜ್ ಆರ್ಗನೈಸೇಷನ್ ಅಂತ ಅನ್ಕೋಬೋದು, ಅಥವಾ ಫ್ರಿಡ್ಜ್ ಟೂರ್ ಅಂತನಾದರೂ ಅನ್ಕೋಬೋದು. ಯುವರ್ ವಿಶ್ ಅಂತ ಹೇಳ್ತೀನಿ ನಾನು. ಸೊ ಇವಾಗ ಬನ್ನಿ ನೋಡೋಣ ನಮ್ಮ ಫ್ರಿಡ್ಜಲ್ಲಿ ಹೇಗೆ ರೆಡಿ ಮಾಡಿದ್ದೀನಿ ತುಂಬ ತೋರಿಸ್ಕೊಡ್ತಿದ್ದಾನೆ. ಸೊ ಇದು ಫಸ್ಟ್ ಡೋರಲ್ಲಿ, ಟಾಪ್ ಡೋರಲ್ಲಿ ನಾನು ಈ ರೀತಿ ಎಲ್ಲ ಸ್ಪೈಸಸ್ಸು ಮತ್ತು ಸಾಸು ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಮತ್ತು ಒಂದು ಸ್ವಲ್ಪ ದಿನಸಿ ಐಟಮ್ಸ್ನೆಲ್ಲನೂ ಕೂಡ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ ಇದಕ್ಕೆಲ್ಲ. ಸೊ ಇದು ಒಂದು ಟಾಪ್ ಡೋರು. ಸೊ ಫಸ್ಟ್ ಡೋರಲ್ಲಿ ನೋಡ್ಬೋದು ನೀವು ಫ್ರೆಂಡ್ಸಲ್ಲಿ ಫ್ಲವರು, ಚಿಲ್ಲಿ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಸೊ ಅದಾದ ನಂತರ ಸೊ ಇವಾಗ ಫ್ರಿಡ್ಜ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇನ್ನೂ ಒಂದು ಸ್ವಲ್ಪ ವೆಜಿಟೇಬಲ್ಸ್ನ ಇಟ್ಕೋಬೇಕು. ಸೊ ಸದ್ಯಕ್ಕೆ ಇರಿಸ್ತಿದೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಿಷ್ಟು ನಮ್ಮದು ಫ್ರಿಡ್ಜ್ ಆರ್ಗನೈಸೇಷನ್ ವಿಡಿಯೋ ಆಗಿತ್ತು, ಅಥವಾ ಫ್ರಿಡ್ಜ್ ಟೂರ್ ಅಂತನಾದರೂ ಹೇಳ್ಬೋದು. ಸೊ ಇವಾಗೆಲ್ಲ ರೆಡಿ ಮಾಡಿಬಿಟ್ಟು ಆಯಿತು. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಮತ್ತು ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಯಾವಾಗಲೂ ಖುಷಿಯಾಗಿ ನಗ್ನಾಗ್ತಾ ಇರಿ ಅಂತ ಹೇಳ್ತಾ ಹೋಗ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಬಾಯ್, ಟೇಕ್ ಕೇರ್, ಸಿ ಯು ಗೈಸ್.